ಎಲ್ಲರಿಗೂ ನಮಸ್ಕಾರ. ನಾವು ಈಗ ಕ್ಷೇತ್ರ ಮಟ್ಟದಲ್ಲಿ ಬ್ರೆಕಾನ್ ಉತ್ಪಾದನೆಯ ಬಗ್ಗೆ ತಿಳಿಯೋಣ. ಇದೊಂದು ಸಮರ್ಥ ಪರಾವಲಂಬಿ. ಬ್ರೆಕಾನ್ ಪ್ರಮುಖವಾದ ಜೈವಿಕ ನಿಯಂತ್ರಕಗಳಲ್ಲೊಂದು. ವಯಸ್ಕ ಬ್ರೆಕಾನ್ ನೊಣದ ರೀತಿ ಇದ್ದು ಹಾಗೂ ಕಪ್ಪು ಬಣ್ಣವನ್ನು ಹೊಂದಿರುತ್ತದೆ. ಹೆಣ್ಣು ಬಾಳೆಹಣ್ಣಿನ ಆಕಾರದ ಮೊಟ್ಟೆಗಳನ್ನು ಲೆಪಿಡಾಪ್ಟರಾ ಲಾರ್ವಾಗಳ ಮೇಲೆ ಇಡುತ್ತದೆ. ಆದ್ದರಿಂದ ಇವುಗಳನ್ನು ಗ್ರಾಮ್ ಕ್ಯಾಟರ್ಪಿಲ್ಲರ್, ಸ್ಪಾಟೆಡ್ ಪಾಡ್ ಬೋರರ್, ಕ್ಯಾಬೇಜ್ ಬೋರರ್, ಸ್ಪಾಟೆಡ್ ಬೋಲ್ವರ್ಮ್, ತೆಂಗಿನ ಕಪ್ಪು ತಲೆಯ ಹುಳುಗಳ ಸಮರ್ಥ ಪರಾವಲಂಬಿಗಳೆಂದು ಹೇಳಲಾಗುತ್ತದೆ. ಈ ಪ್ರಮುಖ ಪರಾವಲಂಬಿಗಳನ್ನು ಕ್ಷೇತ್ರ ಮಟ್ಟದಲ್ಲಿ ಉತ್ಪಾದನೆ ಮಾಡಿ ತಾಕಿನಲ್ಲಿ ಬೆಳೆಯ ಕಾಲದಲ್ಲಿ ಬಿಡುಗಡೆ ಮಾಡಿದರೆ ಉತ್ತಮ ಪರಿಣಾಮವನ್ನು ಪಡೆಯಬಹುದು. ಇವು ಕೆಲವು ಕೀಟಗಳ ಮೇಲೆ ಪರಾವಲಂಬಿಸಿ ಕೀಟಗಳನ್ನು ನಿಯಂತ್ರಿಸುತ್ತವೆ. ಇದು ಕೃತಕ ಕೀಟನಾಶಕಗಳ ಬಳಕೆಯನ್ನು ಕಡಿಮೆಗೊಳಿಸುವುದಷ್ಟೇ ಅಲ್ಲದೆ ಜೈವಿಕ ನಿಯಂತ್ರಣವನ್ನು ಪ್ರೋತ್ಸಾಹಿಸುತ್ತದೆ. ರಾಷ್ಟ್ರೀಯ ಸಸ್ಯ ಆರೋಗ್ಯ ನಿರ್ವಹಣಾ ಸಂಸ್ಥೆಯು ಕೃಷಿ ವಿಜ್ಞಾನಿಗಳಿಗೆ, ವಿಸ್ತರಣಾ ಅಧಿಕಾರಿಗಳಿಗೆ ಹಾಗೂ ವಿದ್ಯಾರ್ಥಿಗಳಿಗೆ ಕ್ಷೇತ್ರ ಮಟ್ಟದಲ್ಲಿ ಬ್ರೆಕಾನ್ ಉತ್ಪಾದನೆಯ ಬಗ್ಗೆ ತರಬೇತಿ ನೀಡಿ ಈ ತಾಂತ್ರಿಕತೆಗಳ ಅನುಕೂಲಗಳನ್ನು ಕೃಷಿಕರಿಗೆ ತಲುಪಿಸುತ್ತಿದೆ. ಎನ್ಐಪಿಎಚ್ಎಂ ಶಿಫಾರಸು ಮಾಡಿರುವ ವಿಧಾನಗಳು ಸ್ಯಾಂಡ್ವಿಚ್ ವಿಧಾನ ಹಾಗೂ ಟಬ್ ವಿಧಾನ. ಈ ಎರಡು ವಿಧಾನಗಳಿಂದ ಕಾರ್ಸೆರಾ ಲಾರ್ವಾಗಳನ್ನು ಬಳಸಿ ಬ್ರೆಕಾನ್ ಉತ್ಪಾದಿಸಬಹುದು. ಸ್ಯಾಂಡ್ವಿಚ್ ವಿಧಾನದಲ್ಲಿ ಆಯ್ಕೆ ಮಾಡಿಕೊಂಡ ಗಾಜಿನ ಸಿಲಿಂಡರ್ಗಳನ್ನು ಸ್ವಚ್ಛಗೊಳಿಸಿ ಹಾಗೂ ಸಮ ಪ್ರಮಾಣದ ಜೇನು ಹಾಗೂ ನೀರಿನಲ್ಲಿ ಅದ್ದಿದ ಹತ್ತಿಯನ್ನು ಗಾಜಿನ ಸಿಲಿಂಡರ್ನ ಒಳಗೋಡೆಗಳಿಗೆ ಅಂಟಿಸಿ. ಇದು ವಯಸ್ಕ ಬ್ರೆಕಾನ್ಗಳ ಆರೈಕೆ ಮಾಡುವುದು. ಇದೇ ರೀತಿ ನೀರನ್ನು ಒದಗಿಸಿ ನಂತರ ಬಿಳಿಯ ಹತ್ತಿಯ ಬಟ್ಟೆಯಿಂದ ಸಿಲಿಂಡರ್ ಬಾಯಿಯನ್ನು ಮುಚ್ಚಿ ಹಾಗೂ ರಬ್ಬರ್ನ ಸಹಾಯದಿಂದ ಭದ್ರಗೊಳಿಸಿ. ಆಸ್ಪಿರೇಟರ್ನ ಸಹಾಯದಿಂದ ಸುಮಾರು 30 ವಯಸ್ಕ ಬ್ರೆಕಾನ್ಗಳನ್ನು ಸಂಗ್ರಹಿಸಿ ಸಿಲಿಂಡರ್ನ ಬಾಯಿ ಮುಚ್ಚಿದ ಬಟ್ಟೆಯನ್ನು ಜಾಗ್ರತೆಯಿಂದ ಸರಿಸಿ ಇವುಗಳನ್ನು ಒಳಗಡೆ ಬಿಡುಗಡೆ ಮಾಡಿ. ಪ್ರತಿ ಸಿಲಿಂಡರ್ನಲ್ಲಿ 8-10 ಕಾರ್ಸೆರಾ ಲಾರ್ವಾಗಳನ್ನು ಬ್ರಷ್ನ ಸಹಾಯದಿಂದ ಬಿಡುಗಡೆ ಮಾಡಿ. ಇದರ ಮೇಲೆ ಇನ್ನೊಂದು ಬಿಳಿ ಬಟ್ಟೆಯನ್ನು ಮುಚ್ಚಿ ರಬ್ಬರ್ ಬ್ಯಾಂಡ್ನಿಂದ ಭದ್ರಗೊಳಿಸಿ. ಇದು ಸ್ಯಾಂಡ್ವಿಚ್ ವಿಧಾನ. ಈ ರೀತಿ ವಯಸ್ಕ ಹೆಣ್ಣು ಬ್ರೆಕಾನ್ ಮೊಟ್ಟೆಯನ್ನು ಕಾರ್ಸೆರಾ ಲಾರ್ವಾದ ಚರ್ಮದ ಮೇಲೆ ಇಡುತ್ತದೆ. ಇದರಿಂದ ಕಾರ್ಸೆರಾ ಲಾರ್ವಾಗಳು ಚಲನಹೀನವಾಗುತ್ತದೆ. ಮೊಟ್ಟೆಯಿಂದ ಹೊರಬಂದ ಬ್ರೆಕಾನ್ ಲಾರ್ವಾ ಕಾರ್ಸೆರಾ ದೇಹದ ದ್ರವವನ್ನು ಹೀರಿ ಅಭಿವೃದ್ಧಿ ಹೊಂದುತ್ತದೆ. ಲಾರ್ವಾಗಳನ್ನು ಪ್ಲಾಸ್ಟಿಕ್ ಪ್ಲೇಟ್ ಪೆಟ್ರಿ ಪ್ಲೇಟ್ಗಳಲ್ಲಿ ಸಂಗ್ರಹಿಸಿ ಕೊಠಡಿಯ ತಾಪಮಾನದಲ್ಲಿ ಶೇಖರಿಸಿಡಬೇಕು. 4 ದಿನಗಳ ನಂತರ ಬ್ರೆಕಾನ್ ಲಾರ್ವಾ ಕೋಶಾವಸ್ಥೆ ಹಂತವನ್ನು ತಲುಪುತ್ತದೆ. 2-3 ದಿನಗಳಲ್ಲಿ ವಯಸ್ಕ ಕೀಟ ಕೋಶದಿಂದ ಹೊರಬರುತ್ತದೆ. ಈ ವಯಸ್ಕ ಕೀಟಗಳನ್ನು ಎಚ್ಚರಿಕೆಯಿಂದ ಸಂಗ್ರಹಿಸಿ ಉತ್ಪಾದನೆಯನ್ನು ಮುಂದುವರಿಸುವುದು. ವಿಧಾನದಿಂದ ಹೆಚ್ಚಿನ ಸಂಖ್ಯೆಯ ಬ್ರೆಕಾನ್ಗಳನ್ನು ಉತ್ಪಾದಿಸಬಹುದು. ಇದಕ್ಕಾಗಿ ಸ್ವಚ್ಛಗೊಳಿಸಿದ ಪ್ಲಾಸ್ಟಿಕ್ ಟಬ್ಗಳಲ್ಲಿ 200 ಗ್ರಾಂ ಜೋಳವನ್ನು ತೆಗೆದುಕೊಳ್ಳುವುದು, ಪ್ರತಿ ಟಬ್ಗಳಲ್ಲಿ 200 ಕಾರ್ಸೆರಾ ಮತ್ತು 50-100 ಬ್ರೆಕಾನ್ ಲಾರ್ವಾಗಳನ್ನು ಬಿಡುವುದು, ಸಮ ಪ್ರಮಾಣದ ಜೇನು ಹಾಗೂ ನೀರಿನ
ಅದ್ದಿದ ಹತ್ತಿಯನ್ನು ಟಬ್ಗಳ ಒಳಭಾಗದಲ್ಲಿ ಇಡುವುದು. ಪ್ರತಿ ಎರಡು ದಿನಗಳಿಗೆ ಇದನ್ನು ಪುನರಾವರ್ತಿಸುವುದು. ಮೂವತ್ತು ದಿನಗಳ ನಂತರ ಸುಮಾರು 2000 ವಯಸ್ಕ ಬ್ರೆಕಾನ್ಗಳನ್ನು ಪ್ರತಿ ಟಬ್ಗಳಲ್ಲಿ ಪಡೆಯಬಹುದು. ಹೀಗೆ ಸಮೂಹವಾಗಿ ಉತ್ಪಾದಿಸಿದ ಬ್ರೆಕಾನ್ಗಳನ್ನು ತಾಕುಗಳಲ್ಲಿ ಬಹುಸಂಖ್ಯೆಯಲ್ಲಿ ಬಿಡುಗಡೆ ಮಾಡಿ ಲೆಪಿಡಾಪ್ಟರ ಕೀಟಗಳನ್ನು ನಿಯಂತ್ರಿಸಬಹುದು. ಹೆಚ್ಚಿನ ತಾಂತ್ರಿಕ ಮಾಹಿತಿಗಾಗಿ ಸಂಪರ್ಕಿಸಿ ರಾಷ್ಟ್ರೀಯ ಸಸ್ಯ ಆರೋಗ್ಯ ನಿರ್ವಹಣಾ ಸಂಸ್ಥೆ, ರಾಜೇಂದ್ರ ನಗರ, ಹೈದರಾಬಾದ್.